तीव्र प्रतीक्षे कणवागिद्द तडगलूर ग्राम पंचायत चुनाव फलितांश अध्यक्ष फलितांश चुनाव मुगिद्दु वरबिद्दिदे बीजेपी बेंबलित अध्यक्षरागि नागमणि वीरलिंगप्प उपाध्यक्षरागि सुशीलम्नवरु अविरोध आय्के माडुव मूलक इवत्तु बीजेपी तन्न प्राबल्यवन्न तडगलूर ग्राम पंचायतिनल्लि साधिसो साधिसतांगागिदे ई हिंदे कूड जे डी एस कांग्रेस हलवु वर्ष आड़ नु क्षेत्र प्रतिष्ठे पड़ी कारण अंतर यह क्षेत्र शासक राजेश गौड़वर कूड़ा क्षेत्र व्याप्त बरतक चिर्तली ग्रामदली तड़कलूर ग्राम पंचायती क्षेत्र अति प्रतिष्ठे कणवाली बीजेपी तेके क्षेत्र बंद ईरिलिंगप्पनवर पत्नी नागमणिवर अध्यक्षर आय्के मूलक इवत बीजेपी तन प्राबल्य साधिता है। रवि एर सविद इपत् इपत् साल नड़ीतक ग्राम पंचायती चुनावी दिनांक ईद सवि इपत् नड़ीतक ग्राम पंचायती अध्यक्ष उपाध्यक्ष स्थान के बीजेपी बेंबलित नागमणि ईरलिंगप्पनवर अध्यक्षर उपाध्यक्षर सुशीलम्म गुरुमूर्तिरवर उपाध्यक्षर आय्के मुखातर यह तड़कलूर ग्राम पंचायत इतिहास प्रथम बारे बीजेपी बेंबलित अध्यक्ष उपाध्यक्ष आय्के अध्यक्ष उपाध्यक्ष आय्के सहकारी ग्राम पंचायत वो सदस्य ग्राम पंचायत वो आड़ अधिकारी ग्राम पंचायत व्याप्त बरतक प्रतियो ऊरी सर्व सदस्य मतदान प्रभुगू समेत यह मुखातर नानु अभिनंदन अर्पस्ता ना मुग्ता जय हिंद जय कर्नाटक मध्य बीजेपी मुखंड प्रकाश गौड़ तम अन व्यक्त दिवस ऐतिहासिक क्षण याके नम तालूकली बीजेपी इल्लंत संदर्भदल्ली राजेश गौड़ शासक आय्के मेले इवत प्रतियो ग्राम पंचायत सुमार शेकड़ा नम तालूकली 50 ग्राम पंचायत बीजेपी परवा अध्यक्ष आय्के अदे रीति नमदे स्वक्षेत्र तरकूर ग्राम पंचायत बीजेपी बावट आसो भाला नमें अविरोध आय्के जो इलेला सहकारी ग्रामस्थरी आमले सदस्य सह मदन नान अभिनंदी इवत ग्राम पंचायत इवत जिला पंचायती हेच्ची वत इवत ग्राम पंचायत को अब मूलभूत सौलभ्य सदुपयोगपड़को अदान अधिकार वर्ग आगली अथवा नम सदस्य अद्वन दुरुपयोगपड़को इवत भाला युवक जो कि महिबर इवत ना 9 जन महिबर 8 जन पुषरद्रा इले महिच्त नम ग्राम पंचायतल मुद्दे अभिवृद्धि कार्यक्रम के और सहकु पुरुषरू सह इवत विद्यावंत भाला आय्केू सह इवर सहकारी इवत ग्राम पंचायत वो मादरी ग्राम पंचायत नम तलाक तलाक अभिवृद्धि होता है नान भाषक हेती प्रप्रथम तड़कलूर ग्राम पंचायत आय्केीरा बीजेपी प्रथम अंदे कूड़ा हलवु पक्ष आलता नडसू बीजेपी के वसतन अध्यक्ष आय्के बयसती ना ग्राम पंचायत वसदे नम पत्नियवर नागमणिवर आय्के नम सदस्य कार्यकर्त सीरी नागटे अविरोध आय्के ना ग्राम पंचायत कुड़ी इन मतली प्रतियो मूलभूत सौकर्यदू ना ಮಾಡಕ್ಕೆ ನಿರ್ಧಾರ ಪಟ್ಟಿದ್ದೀವಿ ಎಲ್ಲ ಸದಸ್ಯರುಗಳನ್ನು ಒಗ್ಗೂಡಿಸಿ ಮಾಡ್ತೀವಿ
ಇದು ಮೊದಲನೇ ಬಾರಿ ಗ್ರಾಮ ಪಂಚಾಯಿತಿ ಬಿಜೆಪಿ ಆಗಿರೋದ್ರಿಂದ ನಮ್ಮ ರಾಜೇಶ್ ಗೌಡರು ಭಾಳ ಕೆಲಸ ಮಾಡಿದ್ದಾರೆ ಸಿರಾ ತಾಲೂಕಿನಲ್ಲಿ. ಸಿರಾ ತಾಲೂಕಿನಲ್ಲಿ ಕೆಲಸ ಮಾಡಿದ್ರೆ ಗ್ರಾಮ ಪಂಚಾಯಿತಿ ಬಿಜೆಪಿ ಆಗೋಕ್ಕೆ ಸಾಧ್ಯತೆ ಆಗಿದೆ. ಅದರಿಂದ ಈ ರಾಜೇಶ್ ಗೌಡರ ತವರು ಪಂಚಾಯಿತಿ ರಾಜೇಶ್ ಗೌಡರ ನೇತೃತ್ವದಲ್ಲಿ ಆಗಿರುವಂಥ ಈ ಪತ್ನಿಯವರು ಅಧ್ಯಕ್ಷರಾದಂಥ ನಾಗಮಣಿಯವ್ರಿಗೆ ಅಭಿನಂದನೆ ಒಪ್ಪಿಸ್ತಾ ನಾನು ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಎಲ್ಲರ ಸಹಕಾರ ಚಿದಾನಂದ ಇವ್ರ ಒತ್ತಿಗೆ ಹಾಕಬೇಕು. 2020-21 ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಶಿರಾ ತಾಲೂಕು ತೊಡಕು ಗ್ರಾಮ ಪಂಚಾಯತಿ ಮೊಟ್ಟ ಮೊದಲ ಬಾರಿಗೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಅಧ್ಯಕ್ಷರಾಗಿರುವ ನಾಗಮಣಿ ವೀರಲಿಂಗಣ್ಣ ಅವರು, ಉಪಾಧ್ಯಕ್ಷರಾಗಿರುವಂಥ ಸುಶೀಲಮ್ಮ ಮತ್ತು ಗುರುಮೂರ್ತಿ ಅವರು, ಈ ಕ್ಷೇತ್ರ ಈ ಗ್ರಾಮ ಪಂಚಾಯತಿ ನಮ್ಮ MLA ಕ್ಷೇತ್ರ ಆದಂಥ ತವರೂರು ಚಿರ್ತಳ್ಳಿ ತವರೂರು ಆದಂಥ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಈ ತೊಡಕೂರು ಪಂಚಾಯತಿಯಲ್ಲಿ ನಮ್ಮ ಯುವ ಬೆಂಬಲಿತ ಅಭ್ಯರ್ಥಿಯಾಗಿರುವಂಥ ಪೂರ್ತಿ 17 ಜನ, ಅದರಲ್ಲಿ 9 ಜನ ಲೇಡೀಸು, ಒಂದು 7 ಜನ ಜೆಂಟ್ಸ್, 8 ಜನ ಅವರು, 9 ಜನ ಮೇಲ್ಗೈ ಇದ್ದಾರೆ ಮಹಿಳೆಯರು. ಈ ಮಹಿಳೆಯರು ಎಂದೆಂದೂ ಇಷ್ಟು ಜನ ಇರಲಿಲ್ಲ ನಮ್ಮ ಪಂಚಾಯತಿಯಲ್ಲಿ. 7 ಜನ ಇದ್ದರು, ಈ ಸರಿ 9 ಜನ ಇದ್ದಾರೆ. ಅವರು 9 ಜನ ಮುಖ ಇವತ್ತು ಅಳ್ತಾ ಐತೆ, ಕಮಲದ ಹೂ ಅಳ್ದಂಗೆ. ಮೊಟ್ಟ ಮೊದಲ ಬಾರಿಗೆ ನೋಡಿ, ಎಲ್ಲರೂ ನೋಡಿ, 9 ಜನ ಮಕ್ಕಳು ಅಳ್ತಾ ಐತೆ, ನೋಡ್ರಿ, ಕಮಲದ ಹೂವನ್ನೇ ಅಳ್ತಾ ಐತೆ. ಆ ಉದ್ದೇಶಕ್ಕೆ ಮುಂದಿನ ಎಲ್ಲ ನಮ್ಮ ತೊಡಕೂರು ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಮೂಲ ಸೌಕರ್ಯವೇ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಅದ್ಭುತವಾಗಿ ಯಾವುದೇ ತೊಂದರೆ ಇಲ್ಲದಂದ್ರೆ ಕೆಲಸ ಕಾರ್ಯ ನಡೀತೈತೆ ಅಂತ ಹೇಳಿ ಕೇಳುವುದ್ರ ಮುಖಾಂತರ ನನ್ನ ಭಾಷಣ ಮುಗಿಸ್ತೀನಿ. ಇಲ್ಲಿ ಸೈನಿಕರಿಗೂ ಸಹ ಅವಕಾಶ ಕೊಟ್ಟಿದೆ. ಈ ನಿಟ್ಟಿನಲ್ಲಿ ಅವರು ಸಹ ಬಹಳ ಸಂತೋಷಭರಿತವಾಗಿದ್ದಾರೆ, ನಮ್ಮ ದೇಶ ಕಾಯಕಿಯವನಿಗೆ ಒಂದು ಗೌರವ ಕೊಟ್ಟಿದ್ದಾರೆ ಅಂತ ಅವರು ಸಹ ಸದಸ್ಯರಾಗಿದ್ದಾರೆ. ಅವರ ಅನಿಸಿಕೆಗಳನ್ನು ಕೇಳಲು ಬನ್ನಿ. ಈಗ ಒಂದನೇದಾಗಿ ನಾನು ಸಂತೋಷವಾಗಿ ಹೇಳ್ತಕ್ಕಂತ ವಿಚಾರ ಅಂದ್ರೆ, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಇಲ್ಲಿ ನೆರವೇರ್ತಕ್ಕಂಥ ನಮ್ಮೆಲ್ಲ ಬಂಧು ಮಿತ್ರರು ಹಾಗೂ ಸ್ನೇಹಿತರು, ನಮ್ಮ ಹಾಲಿ ಶಾಸಕರಾಗಿರ್ತಕ್ಕಂಥ ರಾಜೇಶ್ ಗೌಡರು, ಹಾಲಿ ಮಾಜಿ MP ಆಗಿರ್ತಕ್ಕಂಥ CP ಮುರುಳಿಗೆರೆಗೌಡರು, ಇಲ್ಲಿ ನೆರವೇರಿಸಿದ್ದ ಅಧ್ಯಕ್ಷ ಸ್ಥಾನ ವಹಿಸಿದ ಇವ್ರಿಗೂ ಬರಬೇಕು ಅಂತ ಅವರು ಸಮೇತ ಬಂದಿದ್ದಾರೆ. ಈಗ ಒಂದೇ ಒಂದು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ, ಇವತ್ತು ಏಕಪಕ್ಷೀಯವಾಗಿ ತಡಕೂರಲ್ಲಿ ಇವು ಆಯ್ಕೆ ಮಾಡಿರೋದು ಸಂತೋಷ ಹಾಗೂ ಸಡಗರ ಸಂಭ್ರಮದ ದಿನ. ಇತಿಹಾಸದಲ್ಲಿ BJP ಅಂತ ಮಾಡಿದ್ವಿ, BJPನಾಗೆ 9 ಜನ ಇದ್ವಿ, ಅವರು ಸಮೇತ ನಮಗೆ ಸಮರ್ಥಿಸ್ಕೊಂಡು ಎಲ್ಲ ಏಕಪಕ್ಷೀಯವಾಗಿ ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ BJPಗೆ. ಇದು ಒಂದನೇದಾಗಿ ಅವ್ರಿಗೆಲ್ಲರಿಗೂ ವಂದಿಸ್ತೀನಿ. ಎರಡನೇದಾಗಿ ಈ ಶಾಸಕರು ನಮ್ಮ ಪಂಚಾಯತಿಯನ್ನು ಅಭಿವೃದ್ಧಿ ಮಾಡಬೇಕು, ಹಾಗೆ ಮಾದರಿ ಪಂಚಾಯತಿ ಮಾಡಬೇಕು. ಜೊತೆಗೆ ಈ ಒಂದು ಉದ್ದೇಶದಿಂದ ಏಕಪಕ್ಷವಾಗಿ ನಾವೆಲ್ಲರೂ ಸೇರ್ಕೊಂಡು ಅವಿರೋಧ ಆಯ್ಕೆ ಆಗಿದ್ವಿ. ಆದ್ದರಿಂದ ಶಾಸಕರು ಸಮೇತ ಈ ಕಡೆ ನಮ್ಮ ಅವ್ರದ್ದು ಕ್ಷೇತ್ರವಾಗಿರ್ತಕ್ಕಂಥ ತಡಕಲೂರು ಪಂಚಾಯತಿನ ಅಭಿವೃದ್ಧಿ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಇಂದು ತಡಕಲೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಅವಿರೋಧವಾಗಿ ಆಯ್ಕೆ ಆಗಿದೆ. ಈ ಇಂಥ ಪ್ರಸ್ತುತ ಸನ್ನಿವೇಶದಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೆ ನಮ್ಮ ಈ ಗ್ರಾಮ ಪಂಚಾಯತಿ ಎಲ್ಲ ಗ್ರಾಮಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅಧ್ಯಕ್ಷರಾಗಿ ನಾಗಮಣಿ ಇರ್ಲಿಂಗಪ್ಪ, ಉಪಾಧ್ಯಕ್ಷ ಆಗಿ ಸುಶೀಲಮ್ಮ ಮತ್ತು ಗುರುಮೂರ್ತಿಯವರು ಆಯ್ಕೆಯಾಗಿ BJP ಬೆಂಬಲಿತ ಅಭ್ಯರ್ಥಿಯಾಗಿ ಆಯ್ಕೆಯಾಗಿದ್ದಾರೆ. ಇವತ್ತು ಒಂದು ಈ ತಡಕಲೂರು ಗ್ರಾಮ ಪಂಚಾಯತಿಗೆ ವಿಶೇಷವಾದಂಥ ದಿನ. ಕಾರಣ ಇಷ್ಟೇ, ಯಾವತ್ತೂ ಸಹ ಇಲ್ಲಿ JDS ಮತ್ತು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳೇ ಅಧ್ಯಕ್ಷರಾಗಿರ್ತಿದ್ರು. ಇವತ್ತಿನ ದಿವಸ ನಮ್ಮ ರಾಜೇಶ್ ಗೌಡ್ರು, ಸರಳ ಸಜ್ಜನಿಕೆಗೆ ಹೆಸರಾದಂಥ
ಈ ಆಂಧ್ರ ಗಡಿ ಭಾಗದ ಗಡಿನಾಡ ಗಾಂಧಿಯನ್ನ ಹೆಸರನ್ನ ತಗೊಂಡಿರ್ತಕ್ಕಂಥ ರಾಜೇಶ್ ಗೌಡ್ರವರ ನೇತೃತ್ವದಲ್ಲಿ ಅವರ ಇವತ್ತಿನ ಆಡಳಿತ ವೈಖರಿಯನ್ನು ನೋಡಿ ಸುಮಾರು ಈಗ ತಾನೆ ನಮ್ಮ ಪ್ರಕಾಶ್ ಗೌಡ್ರು ಹೇಳ್ದಂಗೆ ಹುಲಿಕುಂಟೆ ಹೋಬಳಿನಲ್ಲಿ ಬಹುತೇಕ 6-7 BJP ಬೆಂಬಲಿತ ಅಭ್ಯರ್ಥಿಗಳ ಅಧ್ಯಕ್ಷರ ಉಪಾಧ್ಯಕ್ಷರ ಆಯ್ಕೆ ಆಗಿದ್ದಾವೆ ಅನ್ನೋ ಮಾತನ್ನು ಹೇಳಿದರು. ತುಂಬ ಸಂತೋಷದ ವಿಚಾರ. ಈ ನಡವಳಿಕೆಗಳು ಸಹ ಮುಂದಿನ ದಿನಗಳಲ್ಲಿ ಹೇಗೆ ನಡೀಲಿ, ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು, ಎಲ್ಲ ಗ್ರಾಮಸ್ಥರು, ಎಲ್ಲ ಅಭಿಮಾನಿಗಳು ಸಹ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ? ಇವತ್ತು ನಾನಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಲ್ಲಿ ಒಂದು ಮನವಿ ಮಾಡಿಕೊಳ್ತಾ ಇದ್ದೇನೆ. ನಿಜವಲ್ಲೂ ಸಹ ಈ ಒಂದು ಅವಿರೋಧ ಆಯ್ಕೆಯನ್ನು ನೀವು ಯಶಸ್ವಿಗೊಳಿಸ್ಬೇಕು. ಎಲ್ಲ ಪಂಚಾಯತಿ ಸದಸ್ಯರನ್ನು ವಿಶ್ವಾಸದಲ್ಲಿ ಇಟ್ಕೊಂಡು ನಿಮಗೆ ಬಂದಿರತಕ್ಕಂಥ ಅವಕಾಶಗಳು ಅದನ್ನು 3 ವರ್ಷ ಇದೆಯೋ 10 ತಿಂಗಳಿದೆಯೋ ಎಷ್ಟಿದೆಯೋ ಗೊತ್ತಿಲ್ಲ, ಆ 30 ತಿಂಗಳ ಅವಕಾಶದಲ್ಲಿ ನೀವು ಎಲ್ಲರನ್ನೂ ವಿಶ್ವಾಸಕ್ಕೆ ಇಟ್ಕೊಂಡು ಮಾದರಿ ಗ್ರಾಮ ಪಂಚಾಯತಿಯನ್ನು ಮಾಡ್ತೀರಾ ಅನ್ನೋ ಅಭಿಲಾಷೆಯಿಂದ ನಿಮ್ಮೆಲ್ಲರನ್ನೂ ಆಯ್ಕೆ ಮಾಡಿದ್ದಾರೆ. ಬಡಬಗ್ಗರಿಗೆ ಆಗ್ತಕ್ಕಂಥ ಅನ್ಯೂನ್ಯತೆಗಳ ಏನಿದೆ ಅದನ್ನು ನಿಮ್ಮ ಅಧಿಕಾರಿಗಳನ್ನು ನಿಮ್ಮ ಹಿಡಿತದಲ್ಲಿ ಇಟ್ಕೊಂಡು ಯಾವುದೇ ರೀತಿ ಯಾವುದೇ ಸಮಸ್ಯೆಗಳ ಬರದ ರೀತಿಯಲ್ಲಿ ನೀವು ನಡೆಸ್ಕೊಂಡು ಹೋದರೆ ಮಾತ್ರ ನಮ್ಮ ಈ ಕ್ಷೇತ್ರ, ನಮ್ಮ ರಾಜೇಶ್ ಗೌಡ್ರಿಗೆ, ನಮ್ಮ ಎಲ್ಲ ಮುಖಂಡರುಗಳಿಗೆ ಹೆಸರು ಬರುತ್ತೆ. ಹಾಗಾಗಿ ಮತ್ತೊಮ್ಮೆ ನಾನು ಎಲ್ಲ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಲ್ಲಿ ಮತ್ತು ಎಲ್ಲ ಸದಸ್ಯರಲ್ಲಿ ಮತ್ತೊಮ್ಮೆ ನಿಮ್ಮಲ್ಲಿ ಮನವಿ ಮಾಡ್ಕೊಂಡು ಕೇಳ್ತಾ ಇದ್ದೀನಿ, ನೀವೇನಾದರೂ ನಮ್ಮ ಮುಖಂಡರುಗಳಿಗೆ ಹೆಸರು ತರಬೇಕು ಅಂದರೆ ಈ ಪಂಚಾಯತಿನ ಮಾದರಿ ಪಂಚಾಯತಿಯನ್ನಾಗಿ ಮಾಡಬೇಕು. ಹಾಗೆ ಸಹ ಯಾವುದೇ ಪಕ್ಷ ಭೇದ ಮರೆತು ಎಲ್ಲರಿಗೂ ಸಾರ್ವಜನಿಕವಾಗಿ ಕೆಲಸ ಮಾಡಿಕೊಡ್ತೀರಾ ಅನ್ನೋ ಆಶಾಭಾವನೆಯಿಂದ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದಿಸಿ ನಾನು ಈ BJP ಬೆಂಬಲಿತ ಅಭ್ಯರ್ಥಿಯಾದಂಥ ನಾಗಮಣಿ ಮತ್ತು ಈರ್ಲಿಂಗಪ್ಪ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಾತಾಡೋಣ 2020-21 ತೊಡಕು ಗ್ರಾಮ ಪಂಚಾಯತಿಯಲ್ಲಿ 2020-21 ನಾಗಮಣಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಗುರುಮೂರ್ತಿ ಸುಶೀಲಮ್ಮ ಅವರು ಉಪಾಧ್ಯಕ್ಷ ಸ್ಥಾನ ವಹಿಸಿಕೊಂಡಿದ್ದಾರೆ. ನಾವೆಲ್ಲ ಸದಸ್ಯರು ಸೇರಿ ಅವರಿಗೆ ಬೆಂಬಲವನ್ನು ಸೂಚಿಸಿ ಊರಿನಲ್ಲಿ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನು ಕೆಲಸ ಕಾರ್ಯಗಳು ನಿಂತಿದೆ ಅವರಿಗೆಲ್ಲ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಂಡಿರೋದ ಎಲ್ಲ ವ್ಯವಸ್ಥಿತವಾಗಿ ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಎಲ್ಲ ಸದಸ್ಯರಲ್ಲಿನೂ ಕೇಳ್ಕೊಳ್ತಾ 2 ಮಾತನ್ನು ಮುಗಿಸ್ತಾ ಇದ್ದೀನಿ. ಇಲ್ಲಿ ಇವತ್ತು BJP ಪಕ್ಷದ ಸುವರ್ಣಾಕ್ಷರದಲ್ಲಿ ಬರ್ತಕ್ಕಂಥ ಇವತ್ತಿನ ಒಂದು ಕ್ಷಣ. ಯಾಕಂದರೆ ಶಿರಾ ತಾಲೂಕಿನ BJP ಘಟಕದಲ್ಲಿ ಒಂದು ಪ್ರಪ್ರಥಮ ಬಾರಿಯಾಗಿ ನಮ್ಮ ತಡಕೂರು ಪಂಚಾಯತಿ BJP ಬೆಂಬಲಿತ ಅಭ್ಯರ್ಥಿಗಳು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿರ್ತಾರೆ. ಇದರಲ್ಲಿ ಈಗ ನೀವು ಆಗಿರ್ತಕ್ಕಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಮೆಂಬರ್ಗಳು, ನೀವು ಇದು ಒಂದು ಕುಟುಂಬ ಪಂಚಾಯತಿ. ಈ ಪಂಚಾಯತಿನ ಅಧಿಕಾರಿಗಳನ್ನು ನಿಮ್ಮ ವಿಶ್ವಾಸಕ್ಕೆ ತಗೊಂಡು ನೀವು ಅವ್ರನ್ನ ಒಡಂಬಡಿಕೆ ಹಾಕೊಂಡು ಒಂದು ಈ ಹಳ್ಳಿಗಳ ಒಂದು ಉದ್ಧಾರಕ್ಕೆ ನೀವು ಒಂದು ಮುನ್ನುಡಿ ಬರೀಬೇಕಂತ ಕೇಳ್ಕೊಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.